ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಿಮಗೆ ಒಂದು ಸಂತೋಷ ಸುದ್ದಿ ಹೇಳೋದಿತ್ತು. ಏನು ಅಂದರೆ, ಇವತ್ತು ನನ್ನ ಹುಟ್ಟಿದ ದಿವಸ, ನನ್ನ 35ನೇ ವರ್ಷದ ಹುಟ್ಟಿದಬ್ಬ ಇತ್ತು. ಇವತ್ತೇ ನೋಡಿ, ನನಗೆ ಮಧ್ಯಾಹ್ನನೇ 1K ಕಂಪ್ಲೀಟ್ ಆಯಿತು. ತುಂಬ ಖುಷಿ ಆಯಿತು. ಎಲ್ಲ ನಿಮ್ಮಿಂದನೇ. ನಿಮಗೆ ತುಂಬ ಧನ್ಯವಾದಗಳ ಹೇಳ್ತೀನಿ ನಾನು. ನನಗೆ ಡಬಲ್ ಖುಷಿ ಆಯಿತು ನೋಡಿ. ಇವತ್ತು 1K ಕಂಪ್ಲೀಟ್ ಆಯಿತು ಮತ್ತು ನಾನು ಹುಟ್ಟಿದ ದಿವಸನೇ ಅದು ಕಂಪ್ಲೀಟ್ ಆಯಿತು. ತುಂಬ ಖುಷಿ ಆಯಿತು. ನೀವು ನನಗೆ ಇದೇ ಥರ ಸಪೋರ್ಟ್ ಮಾಡಿರಿ. ಮತ್ತು ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿ, ತುಂಬ ಸಪೋರ್ಟ್ ಮಾಡಿದ್ರೆ ನಿಮಗೆಲ್ಲ ನಂಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ಫ್ರೆಂಡ್ಸು, ನನ್ನ ರಿಲೇಟಿವ್ಸು ಎಲ್ಲರಿಗೂ ನಾನು ತುಂಬ ಚಿರಋಣಿಯಾಗಿರ್ತೀನಿ. ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ತುಂಬ ಧನ್ಯವಾದಗಳು ಮತ್ತೊಂದು ಸಲ ಹೇಳ್ತೀನಿ. ಇವತ್ತು ನಾನು ಮೈಸೂರು ಮಲ್ಲಿಗೆ ಮೂವಿದು ರಾಯರು ಬಂದರು ಮಾವನ ಮನೆಗೆ ಸಾಂಗ್ ಹೇಳಿದ್ದೀನಿ ನೋಡಿ. ಈ ಸಾಂಗ್ ಇಷ್ಟ ಆದರೆ ಮತ್ತೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಿಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಿಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಮಾವನ ಮನೆಯಲ್ಲಿ ಮಲ್ಲಿಗೆ ಹೂಗಳ ಪರಿಮಳ ತುಂಬಿತ್ತು. ಬಾಗಿಲ ಬಳಿ ಕಾಲಿಗೆ ಬಿಸಿ ನೀರಿನ ತಂಬಿಗೆ ಬಂದಿತ್ತು. ಒಳಗಡೆ ದೀಪದ ಬೆಳಕಿತ್ತು. ಘಮಘಮಿಸುವ ಮೃಷ್ಟಾನ್ನದ ಭೋಜನ ರಾಯರ ಕರೆದಿತ್ತು. ಬೆಳ್ಳಿಯ ಬಟ್ಟಲ ಗಸಗಸ ಪಾಯಸ ರಾಯರ ಕರೆದಿತ್ತು. ಭೂಮಿಗೆ ಸ್ವರ್ಗವೇ ಇಳಿದಿತ್ತು. ಚಪ್ಪರಗಾಲಿನ ಮಂಚದ ಮೇಗಡೆ ಮೆತ್ತನೆ ಹಾಸಿತ್ತು. ಅಪ್ಪಟ ರೇಷ್ಮೆ ದಿಂಬಿನ ಅಂಚಿಗೆ ಚಿತ್ರದ ಹೂವಿತ್ತು. ಪದುಮಳು ಹಾಕಿದ ಹೂವಿತ್ತು, ಪದುಮಳು ಹಾಕಿದ ಹೂವಿತ್ತು. ಚಿಗುರೆಲೆ ಬಣ್ಣದ ಅಡಿಕೆ ತಂದಳು ನಾದಿನಿ ನಗು ನಗುತ್ತಾ. ಬಿಸಿ ಬಿಸಿ ಹಾಲಿನ ಬಟ್ಟಲು ತಂದರು ಅಕ್ಕರೆಯಲ್ಲಿ ಮಾವ. ಮಡದಿಯ ಸದ್ದೇ ಇರಲಿಲ್ಲ, ಮಡದಿಯ ಸದ್ದೇ ಇರಲಿಲ್ಲ. ಮಡದಿಯ ತಂಗಿಗೆ ಕರೆದಿಂದೆಂದರು ಅಕ್ಕನ ಕರಿಯಮ್ಮ. ಮೆಲುದನಿಯಲಿ ನಾದಿನಿ ಇತ್ತೆಂದಳು ಪದುಮಳು ಒಳಗಿಲ್ಲ. ನಕ್ಕಳು ರಾಯರು ನಗಲಿಲ್ಲ. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಿಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಏರುತ್ತ ಇಳಿಯುತ್ತ ಬಂದರು ರಾಯರು ದೂರದ ಊರಿಂದ. ಕಣ್ಣನು ಕಡಿದರು ನಿದ್ದೆಯು ಬಾರದು, ಪದುಮಳು ಒಳಗಿಲ್ಲ. ಪದುಮಳ ಬಳಗಳ ದನಿ ಇಲ್ಲ, ಪದುಮಳ ಬಳಗಳ ದನಿ ಇಲ್ಲ. ಬೆಳಗಾಗಿತ್ತು ಸರಿ ಹೊರಡುವೆನೆಂದರು ರಾಯರು ಮನಸ್ಸಿನಲ್ಲಿ. ಒಳಮನೆಯಲ್ಲಿ ನೀರಾಯಿತು ಎಂದಳು ನಾದಿನಿ ರಾಗದಲ್ಲಿ. ಯಾರಿಗೆ ಎನ್ನಲು ಹರುಷದಲ್ಲಿ. ಪದುಮಳು ಬಂದಳು, ಪದುಮಳು ಬಂದಳು, ಪದುಮಳು ಬಂದಳು ಹೂವನ್ನು ಮುಡಿಯುತ್ತ ರಾಯರ ಕೋಣೆಯಲ್ಲಿ. ಪದುಮಳು ಬಂದಳು ಹೂವನ್ನು ಮುಡಿಯುತ್ತ ರಾಯರ ಕೋಣೆಯಲ್ಲಿ, ರಾಯರ ಕೋಣೆಯಲ್ಲಿ.